ಶಾಂತವಾದ ಕೊಳದಲ್ಲಿ ಒಂದು ಚಿಕ್ಕ ಬಾತುಕೋಳಿ ಇತರ ಪಕ್ಷಿಗಳು ಆಕಾಶದಲ್ಲಿ ಎತ್ತರಕ್ಕೆ ಹಾರುವುದನ್ನು ವೀಕ್ಷಿಸಿತು. ನಾನು ಅವರಂತೆ ಹಾರಲು ಬಯಸುತ್ತೇನೆ ಎಂದು ಬಾತುಕೋಳಿ ತನ್ನ ರೆಕ್ಕೆಗಳನ್ನು ಬೀಸುತ್ತಾ ಹೇಳಿತು. ಗುಬ್ಬಚ್ಚಿ, ನೀನು ತುಂಬಾ ಚಿಕ್ಕವನು ಎಂದು ಹೇಳಿತು. ಕಾಗೆ, ನಿನ್ನ ರೆಕ್ಕೆಗಳು ತುಂಬಾ ದುರ್ಬಲವಾಗಿವೆ ಎಂದು ಹೇಳಿತು. ಕಪ್ಪೆಗಳು ಸಹ ನಗುತ್ತಾ, ಬಾತುಕೋಳಿಗಳು ಹಾಗೆ ಹಾರುವುದಿಲ್ಲ. ಆದರೆ ಚಿಕ್ಕ ಬಾತುಕೋಳಿ ಪ್ರತಿದಿನ ಅಭ್ಯಾಸ ಮಾಡುತ್ತಲೇ ಇತ್ತು. ಅದು ಕಷ್ಟಕರವಾಗಿತ್ತು, ಆದರೆ ಬಾತುಕೋಳಿ ನಿಲ್ಲಲಿಲ್ಲ. ಒಂದು ಗಾಳಿ ಬೀಸಿದ ಮಧ್ಯಾಹ್ನ ಬಾತುಕೋಳಿ ಕೊಳದಾದ್ಯಂತ ಓಡಿ ಬಲವಾಗಿ ಬೀಸಿತು ಮತ್ತು ನೆಲದಿಂದ ಮೇಲಕ್ಕೆತ್ತಿತು. ಅದು ಸ್ವಲ್ಪ ಹಾರಿತು, ಆದರೆ ಅದು ಸಾಕಾಗಿತ್ತು. ಇತರ ಪ್ರಾಣಿಗಳು ಆಶ್ಚರ್ಯದಿಂದ ನೋಡಿದವು. ನೀವು ಅದನ್ನು ಮಾಡಿದ್ದೀರಿ ಎಂದು ಗುಬ್ಬಚ್ಚಿ ಹೇಳಿತು. ನಾವು ತಪ್ಪು ಮಾಡಿದ್ದೇವೆ ಎಂದು ಕಾಗೆ ಹೇಳಿತು. ನೀವು ಮುಂದುವರಿಯುತ್ತಲೇ ಇದ್ದೀರಿ. ಪ್ರಯತ್ನಿಸುವುದನ್ನು ನಿಲ್ಲಿಸಬೇಡಿ. ಸಣ್ಣ ಹೆಜ್ಜೆಗಳು ದೊಡ್ಡ ಕನಸುಗಳಿಗೆ ಕಾರಣವಾಗಬಹುದು.